ಕರೆ ಮತ್ತು ಏಡಿ. ಒಂದಾನೊಂದು ಕಾಲದಲ್ಲಿ ಒಂದು ಕೊಕ್ಕರೆ ಕೊಳದ ಬದಿಯಲ್ಲಿ ವಾಸಿಸುತ್ತಿತ್ತು. ಅದೇ ಕೊಳದಿಂದ ಅದು ಮೀನನ್ನು ಹಿಡಿಯುತ್ತಿತ್ತು. ಪ್ರತಿಯೊಂದು ಮೀನು ಅದನ್ನು ಸೇರುತ್ತಿರಲಿಲ್ಲ, ಆದರೆ ಅದು ಎಲ್ಲ ಮೀನುಗಳನ್ನು ಪ್ರೀತಿಸುತ್ತಿತ್ತು. ಯಾಕೆಂದ್ರೆ ಮೀನುಗಳು ತುಂಬಾ ರುಚಿಯಾಗಿರುತ್ತವೆ. ಕೊಕ್ಕರೆ ಯಾವಾಗಲೂ ಹೊಟ್ಟೆ ತುಂಬಾ ತಿನ್ನುತ್ತಿತ್ತು. ಅದಕ್ಕೆ ಬೇಟೆ ಆಡುವುದು, ಊಟ ಮಾಡುವುದು ಇಷ್ಟವಾಗುತ್ತಿತ್ತು. ನನಗೆ ಏನಾಗುತ್ತಿದೆ? ಕೊಕ್ಕರೆಗೆ ವಯಸ್ಸಾಗುತ್ತಿತ್ತು, ಬಲಹೀನ ಆಗ್ತಿತ್ತು. ಅದು ಮೊದಲಿನಂತೆ ಇರಲಿಲ್ಲ, ರೆಕ್ಕೆ ಬಡಿತ ಕಡಿಮೆಯಾಗಿತ್ತು. ನನಗಾಗಲೇ ದಣಿವಾಯಿತು. ಮತ್ತದು ಮೀನು ಹಿಡಿಯಲು ಜಿಗಿದರೆ ಅನೇಕ ಬಾರಿ ಮೀನುಗಳು ಪಾರಾಗುತ್ತಿದ್ದವು, ಕಾರಣ ಅದರ ಗತಿಯಲ್ಲಿ ವೇಗ ಇರಲಿಲ್ಲ. ನನ್ನ ಕೀಲುಗಳು ತುಂಬಾ ನೋಯುತ್ತವೆ. ಅಲ್ಲಿ ಹೋಗ್ಬೇಡ, ಕೊಕ್ಕರೆ ನೀನು ತಿಂದ್ಬಿಡುತ್ತೆ. ಚಿಂತಿಸ್ಬೇಡ, ಎರಡು ವಾರದಿಂದ ನನ್ನನ್ನು ಅದು ತಿನ್ನಲಿಲ್ಲ. ನಾನು ಅದಕ್ಕೆ ಅಣಕಿಸ್ತೇನೆ, ನೋಡಲ್ಲಿ ಅದಕ್ಕೆ ಚಲಿಸಲು ಆಗ್ತಿಲ್ಲ. ಮತ್ತೆ ಅದು ನನ್ನ ಹಿಡಿಯಲು ಪ್ರಯತ್ನಿಸಿತು, ನಾನದರಿಂದ ದೂರ ಇದ್ದೇನೆ. ಆಹಾರ ಹಿಡಿದೆ ನಿನ್ನ. ಅದು ನೀರಿನ ಮೇಲೆ ಜಾರಿ ಬಿದ್ದು ಬಿಟ್ಟಿತು. ಮೀನು ತನ್ನ ಗೆಳೆಯರೊಂದಿಗೆ ಹೀಜಿ ಹೋಯಿತು. ನೋಡದನ್ನ, ನಾವು ಕೊಕ್ಕರಿಗೆ ಎದುರು ಅಗತ್ಯವಿಲ್ಲ. ಸಮಯ ಕಳೆದಂತೆ ಅದು ಬಲಹೀನವಾಯಿತು, ತನ್ನ ಆಹಾರ ಹಿಡಿದು ತಿನ್ನಲು ಆಗುತ್ತಿರಲಿಲ್ಲ. ಅದರ ಸುತ್ತಲೂ ಮೀನುಗಳು ಹೀಜಾಡುತ್ತಿದ್ದವು, ಆದರೆ ಅದಕ್ಕೆ ಹಿಡಿಯಲು ಆಗುತ್ತಿರಲಿಲ್ಲ. ಮುದು ವಯಸ್ಸಿಗೆ ಶಪಿಸುತ್ತೇನೆ, ನಾನು ಹೇಗೆ ತಿನ್ನಬೇಕು? ನಾನು ಎರಡು ದಿನದಿಂದ ಉಪವಾಸ ಇದ್ದೇನೆ. ಒಂದು ದಿನ ಅದಕ್ಕೆ ಅತಿಯಾಗಿ ಹಸಿವೆಯಾಗಿತ್ತು, ಅದು ಏನು ತಿಂದಿರಲಿಲ್ಲ. ಕಳೆದ ಅನೇಕ ದಿನಗಳಿಂದ ತನ್ನ ಹಸಿವನ್ನು ಹಿಂಗಿಸಿಕೊಳ್ಳಲು ಏನೂ ಕಷ್ಟಪಡದೆ ತೊಂದರೆ ಇಲ್ಲದೆ ಒಂದು ಉಪಾಯವನ್ನು ಮಾಡಿತು. ನನಗೆ ಗೊತ್ತು, ಏನ್ ಮಾಡ್ಬೇಕು ಅಂತ. ತನ್ನ ಉಪಾಯವನ್ನು ಆರಂಭಿಸುವ ಮೊದಲು ಅದು ಕೊಳದ ಬದಿಗೆ ಹೋಯಿತು. ಮುಖವನ್ನು ಸಪ್ಪಗೆ ಮಾಡಿಕೊಂಡು ಮೀನನ್ನು ಹಿಡಿಯುವ ಉದ್ದೇಶವಿಲ್ಲದೆ ಮೀನುಗಳು, ಕಪ್ಪೆಗಳು, ಏಡಿಗಳು ಅಂದುಕೊಂಡವು. ಅದು ಯಾಕೆ ಆಹಾರವನ್ನು ಹಿಡಿಯಲು ಪ್ರಯತ್ನಿಸುತ್ತಿಲ್ಲ ಎಂದು ಯೋಚಿಸಿದವು. ಅದು ತುಂಬಾ ದುಃಖದಲ್ಲಿದೆ, ಅದಕ್ಕೆ ಹಸಿಯಾಗಿರಬಹುದು, ಅದು ಸಾಯಬಹುದು. ಒಂದು ದೊಡ್ಡ ಏಡಿ ದುಃಖಿತ ಕೊಕ್ಕರೆ ನೋಡಿ ಅದರ ಬಳಿಗೆ ಹೋಯಿತು. ನಮಸ್ಕಾರ ಯಜಮಾನ, ಏನು ವಿಷಯ? ನೀನ್ಯಾಕೆ ತುಂಬಾ ದುಃಖಿತನಾಗಿದ್ದಿ? ಹೌದು, ಒಂದು ಕೆಟ್ಟ ಸುದ್ದಿ ಇದೆ ಈ ಕೊಳದ ಬಗ್ಗೆ. ಕೆಟ್ಟ ಸುದ್ದಿ? ಏನದು? ಇಲ್ಲ, ನನಗೆ ಹೇಳಲು ಧೈರ್ಯ ಬರ್ತಾ ಇಲ್ಲ. ಓ ಇರ್ಲಿ ಹೇಳು, ಒಂದ್ ವೇಳೆ ಅದು ಕೊಳದಾಗಿದ್ದರೆ ನಮಗದು ಗೊತ್ತಾಗ್ಲೇಬೇಕು, ನಾವು ಇಲ್ಲಿ ಇರ್ತೇವೆ. ಸರಿ, ನೀನು ಒತ್ತಾಯಿಸುತ್ತಿದ್ದೀನಿ, ನನಗೆ ಚಿಂತೆ ಆಗ್ತಿದೆ. ಈ ಕೊಳವು ಬೇಗನ ಮೀನುಗಳಿಲ್ಲದಂತೆ ಆಗುತ್ತದೆ. ನೋಡು, ಅವು ನನ್ನ ಆಹಾರದ ಮೂಲ ಆಗಿವೆ. ಮೀನುಗಳಿಲ್ಲದಂತೆ ಹೇಗೆ, ಯಾಕೆ? ನಾನು ಕೇಳಿದ್ದೇನೆ, ಕೆಲವರು ಈ ಕೊಳವನ್ನು ಮಣ್ಣು ಬೆಳೆದ ಬೆಳೆಯಿಂದ ಮುಚ್ಚುತ್ತಾರಂತೆ. ಅಯ್ಯೋ ದೇವರೇ, ಅದು ಕರೆ ಬಂದ ದುರದೃಷ್ಟ. ನಾನು ಇದನ್ನು ಇತರರಿಗೆ ಹೇಳಲೇಬೇಕು. ಅದು ಭಯಾನಕ, ಅದು ವಿಚಿತ್ರವಾಗಿದೆ. ಕೊಳದಲ್ಲಿಯ ಪ್ರತಿಯೊಬ್ಬರೂ ಕೊಕ್ಕರೆಯ ನೆರವು ಪಡೆಯಲು ಆತುರರಾಗಿದ್ದರು. ಅಯ್ಯೋ ದೇವರೇ, ನಾವೀಗ ಏನ್ ಮಾಡಬೇಕು? ನೀನು ಭೂಮಿ ಮೇಲೆ ಜೀವಿಸಬಲ್ಲೆ, ಆದ್ರೆ ಮೀನುಗಳು ಜೀವಿಸಲಾರೆವು. ಇದೀಗ ಭಯವು ಹಬ್ಬುತ್ತದೆ. ತನ್ನ ಸ್ಥಿತಿಯನ್ನು ಅರಿತ ಕೊಕ್ಕರೆ ಹೇಳಿತು, ಭಯಪಡಬೇಡ, ಪಾರಾಗುವ ದಾರಿ ಇದೆ. ದಾರಿ ಇದೆ? ಹೌದು, ನನಗೊಂದು ಕೊಳ ಗೊತ್ತಿದೆ, ಅದು ಸ್ವಲ್ಪ ದೂರದಲ್ಲಿದೆ. ಎಲ್ಲ ಜೀವ ಜಂತುಗಳು ಸುರಕ್ಷಿತವಾಗಿರಬಹುದು. ಜೀವ ಜಂತುಗಳು ಇಷ್ಟಪಟ್ಟರೆ ನಾನವನ್ನು ಪ್ರತಿದಿನ ಕೆಲವನ್ನು ಕೊಂಡೊಯ್ಯುತ್ತೇನೆ ಆ ದೂರದಲ್ಲಿರೋ ಕೊಳಕ್ಕೆ, ಅಲ್ಲವೂ ಸುರಕ್ಷಿತ ಆಗಿರಬಹುದು. ಓ ಹೌದಾ, ದಯವಿಟ್ಟು ಸಹಾಯ ಮಾಡಿ, ದಯವಿಟ್ಟು ಸಹಾಯ ಮಾಡಿ, ನಮಗೆ ನಿನ್ನ ನೆರವು ಬೇಕಾಗಿದೆ. ಕೊಳದಲ್ಲಿ ಎಲ್ಲ ಜೀವ ಜಂತುಗಳು ಇದನ್ನು ಕೇಳಿ ಚಿಂತೆಯಲ್ಲಿ ಮುಳುಗಿದವು. ಆದ್ರೆ ನನ್ನ ಕೆಲವು ನಿಯಮಗಳಿವೆ. ಏನು? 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 ನನಗೆ ಪ್ರತಿ ಪ್ರಯಾಣದ ನಂತರ ವಿಶ್ರಾಂತಿ ಬೇಕು. ನಾನು ಮುದುಕನಾಗಿದ್ದೇನೆ, ಮತ್ತೆ
ಒಂದು ಸಲಕ್ಕೆ ಕೆಲವು ಮೀನುಗಳನ್ನ ಮಾತ್ರ ಒಯ್ಯುತ್ತೇನೆ. ಆಗಲಿ, ಒಪ್ಪಿದ್ದೇನೆ. ಜೀವ ಜಂತುಗಳೆಲ್ಲ ಹೋಗಲು ತಯಾರಾದವು ಕೊಕ್ಕರೆಯ ನಿಯಮಕ್ಕೆ ಅನುಸಾರ. ಮೊಟ್ಟ ಮೊದಲ ಸಲ ಕೊಕ್ಕರೆಯು ಕೆಲವು ಮೀನುಗಳನ್ನು ಕೊಕ್ಕಿನಲ್ಲಿ ಹಿಡಿಯಿತು. ಅವುಗಳನ್ನು ಅನ್ನೆ ಕೊಳಕ್ಕೆ ಒಯ್ಯದೆ ಹತ್ತಿರದ ದಡಕ್ಕೆ ತೆಗೆದುಕೊಂಡು ಹೋಯಿತು. ಮೊತ್ತವನ್ನು ತಿಂದುಬಿಟ್ಟಿತು. ಅಂತೂ ನನ್ನ ಹಸಿವು ಇಂಗಿತೀಗ. ಕೆಲ ಸಮಯ ವಿಶ್ರಾಂತಿ ಪಡೆದ ನಂತರ ಮತ್ತೆ ಅದಕ್ಕೆ ಹಸಿವೆ ಆಯಿತು. ಮತ್ತದು ಎರಡನೇ ಸಲ ಹೊರಟಿತು. ಈ ಪ್ರಕಾರವಾಗಿ ಕೊಕ್ಕರೆಯು ಯಾವಾಗಲೂ ಮೀನುಗಳನ್ನು ಯಾವುದೇ ಕಷ್ಟವಿಲ್ಲದೆ ಪಡೆಯುತ್ತಿತ್ತು. ಕೆಲವು ದಿನಗಳಲ್ಲೇ ಅದಕ್ಕೆ ಎಲ್ಲ ಆರೋಗ್ಯ ಬಲವು ಬಂದಿತು. ಮತ್ತದು ದಷ್ಟಪುಷ್ಟವಾಯಿತು. ದೊಡ್ಡ ಏಡಿಯ ನೆರವಿಗಾಗಿ ಇಷ್ಟಪಟ್ಟಿತು. ಬಣ್ಣ ಬರುತ್ತೆ, ನನ್ನನ್ನು ಅನ್ನೆ ಕೊಳಕ್ಕೆ ಕರೆದುಕೊಂಡು ಹೋಗು. ಒಳ್ಳೆಯ ಸಮಯ ಬೇರೆ ಆಹಾರ ಸೇವಿಸುವುದಕ್ಕೆ. ಸರಿ, ನಾನು ನಿನ್ನನ್ನು ಮುಂದಿನ ಸಲ ಕರೆದೊಯ್ಯುತ್ತೇನೆ. ಮುಂದಿನ ಸಲಕ್ಕೆ ಕೆಲ ಸಮಯ ಕತ್ತಿಸಿತು. ಎಷ್ಟು ದೂರವಿದೆ ಈ ಅನ್ನೆ ಕೊಳ ಈಗ? ಕೊಕ್ಕರಿಗೆ ಅನಿಸಿತು ಏಡಿಯು ತುಂಬಾ ಮುಗ್ಧವಿದೆ ಎಂದು. ಮತ್ತದು ತನ್ನ ಕೆಟ್ಟ ಆಲೋಚನೆ ಎಂದೂ ತಿಳಿಯದೆಂದುಕೊಂಡಿತು. ನೀನು ಮೂರ್ಖ, ನನಗನಿಸುತ್ತೆ ನಾನು ನಿನ್ನ ದಾಸನೆಂದು. ಇಲ್ಲಿ ಸುತ್ತಲೂ ಇನ್ಯಾವ ಕೊಳವೂ ಇಲ್ಲ. ನಾನು ಉಪಾಯವನ್ನು ಮಾಡಿದೆ ನಿಮ್ಮೆಲ್ಲರನ್ನು ತಿನ್ನುವುದಕ್ಕಾಗಿ. ನೀನೀಗ ಸಿದ್ಧನಾಗು ನಿನ್ನ ಪ್ರಾಣ ಕಳೆದುಕೊಳ್ಳಲು. ಏಡಿಗೆ ಕೊಕ್ಕರೆಯ ಕುಹಕ ಉಪಾಯ ತಿಳಿಯಿತು. ನಾನು ಈ ರೀತಿಯಾಗಿ ಸಾಯುವುದಿಲ್ಲ ಸ್ವಾರ್ಥಿಯಾದ ಕೊಕ್ಕರೆ. ಮತ್ತದು ತನ್ನ ಬುದ್ಧಿವಂತಿಕೆ ಬಳಸಿ ತನ್ನೆಲ್ಲ ಕೊಂಡಿಗಳನ್ನು ಬಿಗಿಯಾಗಿ ಕೊಕ್ಕರೆಯ ಕುತ್ತಿಗೆ ಹಿಡಿಯಿತು. ನೋವಾಗುತ್ತಿದೆ, ಇನ್ನು ತುಸು ಬೇರೆ ಮಾಡುತ್ತೇನೆ ಈಗ. ಕುತ್ತಿಗೆಯ ಬಿಗಿತವನ್ನು ಹೆಚ್ಚಿಸಿತು. ಇದರಿಂದ ಕೊಕ್ಕರೆ ಉಸಿರುಗಟ್ಟಿ ಸತ್ತಿತು. ಹೇಡಿ ಹೇಗೋ ಮತ್ತೆ ಅದೇ ಕೊಳಕ್ಕೆ ಮರಳಿ ಹೋಯಿತು. ಮತ್ತೆ ಕೊಳದ ಎಲ್ಲ ಜೀವ ಜಂತುಗಳಿಗೆ ಪೂರ್ಣ ವೃತ್ತಾಂತವನ್ನು ವಿವರಿಸಿ ಹೇಳಿತು. ಪ್ರತಿಯೊಬ್ಬರು ಏಡಿಯನ್ನು ಹೊಗಳಿದರು, ಧನ್ಯವಾದ ಹೇಳಿದರು. ಏಡಿ ನೀ ತುಂಬಾ ಬುದ್ಧಿವಂತ. ಇಲ್ಲ, ಕೊಕ್ಕರೆ ತನ್ನ ಅತಿ ಆಸೆಯಿಂದ ತನ್ನ ಜೀವ ಕಳೆದುಕೊಂಡಿದ್ದು ನನ್ನ ಜಾಣ್ಮೆಯಿಂದ ಅಲ್ಲ. ಈ ಕಥೆಯ ನೀತಿ ಏನೆಂದರೆ, ಯಾವಾಗಲೂ ನೆನಪಿಡಿ, ಅತಿ ಆಸೆ ಗತಿಗೆಡಿಸುತ್ತದೆ.